ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್ ಫ್ರೆಂಡ್ಸ್. ನಾನಿವತ್ತು ಚಿಕನ್ ರೆಸಿಪಿ ಮಾಡ್ತಾಯಿದ್ದೀನಿ. ನೋಡಿ, ಇದು ಕೆಂಪು ಮೆಣಸು 1 kg ಚಿಕನ್ಗೆ ಆಗುವಷ್ಟು ತಗೊಂಡಿದ್ದೀನಿ. ಕೆಂಪು ಮೆಣಸು ಅದನ್ನು ಸ್ವಲ್ಪ ತೆಂಗಿನ ಎಣ್ಣೆ ಹಾಕಿ ಫ್ರೈ ಮಾಡ್ತಾ ಇದ್ದೇನೆ. ಸ್ವಲ್ಪ ಕೊತ್ತಂಬರಿ 2 ಮುಷ್ಟಿಯಷ್ಟು ತಗೊಂಡಿದ್ದೇನೆ 1 kg ಚಿಕನಿಗೆ. ಅದನ್ನು ಸ್ವಲ್ಪ ಫ್ರೈ ಮಾಡಬೇಕು. ಮತ್ತು ಸ್ವಲ್ಪ ಸಾಸಿವೆ ಬೇಕಾದರೆ ಹಾಕ್ಬೋದು, ಇಲ್ಲದ್ರೆ ಸ್ಕಿಪ್ ಮಾಡ್ಬೋದು. ನಾನು ಸ್ವಲ್ಪ ತಗೊಂಡಿದ್ದೇನೆ. ಮತ್ತು ಸ್ವಲ್ಪ ಜೀರಿಗೆ ಕಾಳು, ಅದು ಸ್ವಲ್ಪ ಫ್ರೈ ಆಗಲಿ. ಮತ್ತು ಸ್ವಲ್ಪ ಮೆಂತ್ಯ ಕಾಳು ಅಂತ, ಮತ್ತು ಸ್ವಲ್ಪ ಕಾಳು ಮೆಣಸು. ಖಾರ ಜಾಸ್ತಿ ಬೇಕಾದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬೋದು. ಮತ್ತು ಅದೇ ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕ್ತಿದ್ದೇನೆ, ಅಡುಗೆ ಎಣ್ಣೆ. ನಾವು ತೆಂಗಿನ ಎಣ್ಣೆ ಬಳಸೋದು, ಅದನ್ನು ಹಾಕ್ತಿದ್ದೇನೆ. ಮತ್ತು ಈರುಳ್ಳಿ, ಇದು ಸಹ ಚೆನ್ನಾಗಿ ಫ್ರೈ ಆಗಬೇಕು. ಸ್ವಲ್ಪ ಬಾಡುವಷ್ಟು ಫ್ರೈ ಆದರೆ ಸಾಕು. ಮತ್ತು ಕರಿಬೇವು, ಅದು ಮತ್ತು ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿ, ಮತ್ತು ಇದಕ್ಕೆ ಸ್ವಲ್ಪ ಹುಳಿ ಸಹ ಹಾಕಬೇಕು, ಹುಣಸೆ ಹುಳಿ. ಇದಕ್ಕೆ ಬೆಳ್ಳುಳ್ಳಿ ಹಾಕಿದ್ದೇನೆ, ಒಂದು ಮೂರರಷ್ಟು ಹಾಕಿದ್ದೇನೆ ಬೆಳ್ಳುಳ್ಳಿ. ಇದು 1 kg ಚಿಕನಿಗೆ ಮಾಡ್ತಿದ್ದೇನೆ ನಾನು. ನೋಡಿ, ಇಷ್ಟನ್ನು ಈಗ ನಾವು ಗ್ರ್ಯಾಂಡ್ ಮಾಡಿ ತರಬೇಕು. ಚಿಕನ್ ಕ್ಲೀನ್ ಮಾಡಿ ಇಟ್ಟಿದ್ದೇನೆ. ಈಗ ಎಣ್ಣೆ ಇಡುವ. ನಾವು ಮಣ್ಣಿನ ಪಾತ್ರೆ ಬಳಸ್ತೇವೆ ನೋಡಿ, ಈ ಥರ ಬರುತ್ತೆ. ತುಳುವಿನಲ್ಲಿ ಬಿಸಲೆ ಅಂತ ಹೇಳ್ತೇವೆ. ಇದರಲ್ಲಿ ಚೆಂದ ಆಗುತ್ತೆ, ಸ್ವಲ್ಪ ಟೇಸ್ಟ್ ಆಗುತ್ತೆ. ಇದಕ್ಕೀಗ ಎಣ್ಣೆ ಹಾಕುವ. ಎಣ್ಣೆ ಹಾಕ್ತಿದ್ದೇನೆ, ತೆಂಗಿನ ಎಣ್ಣೆ. ಎಣ್ಣೆ ಕಾದಿದೆ. ಕಾದ ಮೇಲೆ ಬೆಳ್ಳುಳ್ಳಿ ಮತ್ತು ಶುಂಠಿ ಕಟ್ ಮಾಡಿ ಇಟ್ಟದ್ದು, ಸಣ್ಣದು ಮಾಡಿ. ಅದಾದಮೇಲೆ ಮತ್ತು ಚಕ್ಕೆ, 2 ಲವಂಗ, 1 ಎಲೆ ಹಾಕಿದ್ದೇನೆ, ಪಲಾವ್ ಎಲೆ. ಮತ್ತು ಈರುಳ್ಳಿ ಹಾಕಿ, ನಾನು 1 ದೊಡ್ಡದು ಈರುಳ್ಳಿ ತಗೊಂಡಿದ್ದೇನೆ. ಮತ್ತು ಕರಿಬೇವು. ಇದೆಲ್ಲ ಸರಿ ಫ್ರೈ ಆಗಬೇಕು, ಚೆಂದ ಕಂದು ಬಣ್ಣ ಬರುವವರೆಗೆ ಫ್ರೈ ಆಗಬೇಕು. ನೋಡಿ, ಈರುಳ್ಳಿ ಫ್ರೈ ಆಗಿದೆ. ಈಗ ನಾವು ಇದಕ್ಕೆ ಚಿಕನ್ ಹಾಕುವ. ಚಿಕನ್ ಹಿಂಡಿ ಹಾಕಬೇಕು ಕೈಯಲ್ಲಿ, ಅದು ನೀರು ಬಿಡ್ತದಲ್ಲ, ಹಾಗೆ. ಚಿಕನ್ ಹಾಕಿ ಸ್ವಲ್ಪ ಹೊತ್ತು ಎಣ್ಣೆಯಲ್ಲಿ ಫ್ರೈ ಮಾಡಿಕೊಳ್ಳಿ. ಸ್ವಲ್ಪ ಅರಶಿನ ಹುಡಿ ಸೇರಿಸುವ, ಮತ್ತು ಸ್ವಲ್ಪ ಉಪ್ಪು ಸೇರಿಸುವ. ಈಗ ಸ್ವಲ್ಪ ಹಾಕ್ತಿದ್ದೇನೆ, ನಂತರ ಮತ್ತೆ ಹಾಕ್ಕೊಳ್ಬೋದು. ಮತ್ತು ಇದನ್ನು ಬೇಯಿಸಲಿಕ್ಕೆ ಇಡುವ. ಅದೇ ನೀರು ಬಿಡ್ತದೆ, ನೀರು ಹಾಕಬೇಕಂತ ಇಲ್ಲ. ಈಗ ನಾವು ಮುಚ್ಚಳ ಮುಚ್ಚಿ ಇಡುವ. ಈ ಕಡೆ ಮಸಾಲ ರೆಡಿಯಾಗಿದೆ, ಗ್ರ್ಯಾಂಡ್ ಮಾಡಿಟ್ಟದ್ದು. ನೋಡಿ, ಚಿಕನ್ ಬೆಂದಿದೆ, ನೀರೆಲ್ಲ ಬಿಟ್ಟಿದೆ. ಈಗ ಇದಕ್ಕೆ ನಾವು ಗ್ರ್ಯಾಂಡ್ ಮಾಡಿಟ್ಟಂಥ ಮಸಾಲವನ್ನು ಸೇರಿಸುವ. ಮಸಾಲ ಸೇರಿಸ್ತಾ ಇದ್ದೇನೆ.
ಅದೇ ಮಿಕ್ಸಿ ಜಾರಿಗೆ ಸ್ವಲ್ಪ ನೀರು ಸೇರಿಸಿ, ನೀರು ಬೇಕಾದರೆ ನಮಗೆ ಸಾರು ಬೇಕಾದರೆ ನೀರು ಸೇರಿಸ್ಕೊಳ್ಬೋದು. ಸ್ವಲ್ಪ ನೀರು ಸೇರಿಸ್ತಾ ಇದ್ದೇನೆ ನಾನು. ಈಗ ಇದು ಸರಿ ಕುದಿಸ್ಬೇಕು. ಈಗ ಕುದಿಸ್ಲಿಕ್ಕೆ ಇಡುವ ನಾವು. ಸರಿಯಾಗಿ ಕುದಿಸ್ಬೇಕು. ಈಗ ಸ್ವಲ್ಪ ನಾನು ಉಪ್ಪು ಆ್ಯಡ್ ಮಾಡ್ತಾ ಇದ್ದೇನೆ. ಆಗ ನಾನು ಸ್ವಲ್ಪ ಹಾಕಿದ್ದು. ನೀರು ದೋಸೆ ಮಾಡಲಿಕ್ಕೆ ಅಕ್ಕಿಯನ್ನು ಗ್ರೈಂಡ್ ಮಾಡಿಟ್ಟಿದ್ದೇನೆ. ನೀರು ದೋಸೆ ಮಾಡುವಂಥ ಅಕ್ಕಿಯನ್ನು ತೆಳುವಾಗಿ ಗ್ರೈಂಡ್ ಮಾಡಿ ಇಟ್ಟಿದ್ದೇನೆ. ಈಗ ನೋಡಿ ಚಿಕನ್ ಕುದೀತಾ ಬಂತು. ಚಿಕನ್ ಕರಿ ರೆಡಿ ಆಯಿತು ಆಲ್ಮೋಸ್ಟು. ಎಣ್ಣೆ ಎಲ್ಲ ಬಿಡ್ತಾ ಬಂದಿದೆ. ಇನ್ನು ಇದನ್ನು ಸ್ಲಿಮ್ಮಲ್ಲಿ ಇಟ್ಟು ಸ್ವಲ್ಪ ಹೊತ್ತು ಇಟ್ಟು ಮತ್ತೆ ಆಫ್ ಮಾಡುವ ಗ್ಯಾಸ್. ಹಾಗೆ ಲಾಸ್ಟಿಗೆ ಕಸ್ತೂರಿ ಮೇಥಿ ಇದ್ದರೆ ಹಾಕ್ಕೊಳ್ಬೋದು, ಇಲ್ಲದ್ರೆ ಪರವಾಗಿಲ್ಲ. ಹಾಕಿ ಹೀಗೆ ಆಫ್ ಮಾಡ್ತಾ ಇದ್ದೇನೆ. ಈಗ ದೋಸೆ, ನೀರು ದೋಸೆ ಇದು ಮಂಗಳೂರು ಸೈಡ್ ನಮ್ಮ ಕಡೆ ಫೇಮಸ್. ನೀರು ದೋಸೆ ಮತ್ತು ಕೋಳಿ ಸಾರು ಎಲ್ಲರಿಗೆ ಫೇವ್ರೇಟ್ ಇರ್ತದೆ ಆಲ್ಮೋಸ್ಟು. ಹಾಗಾಗಿ ನಾನು ಕೋಳಿ ಪಲ್ಯಕ್ಕೆ ಈಗ ನೀರು ದೋಸೆ ಮಾಡ್ತಾ ಇದ್ದೇನೆ. ಆಲ್ಮೋಸ್ಟ್ ಆಗ್ತಾ ಬಂತು ನೀರು ದೋಸೆ ನೋಡಿ. ಕೋಳಿ ಸಾರು ಮತ್ತು ನೀರು ದೋಸೆ ಕಾಂಬಿನೇಷನ್ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೀವೊಮ್ಮೆ ಟ್ರೈ ಮಾಡಿ ನೋಡಿ. ನಮ್ಮ ಕೋಳಿ ಸಾರು ತುಂಬ ಚೆನ್ನಾಗಿ ಬಂದಿದೆ ನೋಡಿ. ನೀರು ದೋಸೆಗೆ ಕೋಳಿ ಸಾರು ಸೂಪರ್ ಕಾಂಬಿನೇಷನ್. ನೀವು ಒಮ್ಮೆ ಟ್ರೈ ಮಾಡಿ. ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ನನ್ನ ಚಾನಲ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ಬಾಯ್, ಟೇಕ್ ಕೇರ್.